ಚಿಕ್ಕಬಳ್ಳಾಪುರ ಜಿಲ್ಲೆಯ ಜನರ ಬಹುದಿನಗಳ ಬೇಡಿಕೆಯಾಗಿದ್ದ ಜಿಲ್ಲಾ ಸರ್ಕಾರಿ ವೈದ್ಯಕೀಯ ಕಾಲೇಜು ಚಿಕ್ಕಬಳ್ಳಾಪುರದ ಅಭಿವೃದ್ಧಿಯ ಪರ್ವದಲ್ಲಿ ಮಹತ್ತರದ ಮೈಲಿಗಲ್ಲಾಗಿದೆ. 2023 ರ ಮಾರ್ಚ್ 27 ರ ದಿನವು ಚಿಕ್ಕಬಳ್ಳಾಪುರದ ಇತಿಹಾಸದಲ್ಲಿ ಸ್ವರ್ಣಾಕ್ಷರದಲ್ಲಿ ಬರೆದಿಡಬೇಕಾಗಿರುವಂತ ಐತಿಹಾಸಿಕ ದಿನವಾಗಿದೆ. ಯಾಕಂದ್ರೆ ಚಿಕ್ಕಬಳ್ಳಾಪುರದಲ್ಲಿ ನಿರ್ಮಾಣವಾಗಿರುವ ಸರ್ಕಾರಿ ಮೆಡಿಕಲ್ ಕಾಲೇಜಿನ ಭವ್ಯ ಕಟ್ಟಡದ ಉದ್ಘಾಟನೆ ಈ ಮಾರ್ಚ್ 27 ರಂದು ಮಾನ್ಯ ಕೇಂದ್ರ ಆರೋಗ್ಯ ಸಚಿವರಾದ ಶ್ರೀ ಮನ್ಸುಖ್ ಮಾಂಡವಿಯ ಹಾಗೂ ಮಾನ್ಯ ಮುಖ್ಯಮಂತ್ರಿ ಶ್ರೀ ಬಸವರಾಜ ಬೊಮ್ಮಾಯಿಯವರ ಸಮ್ಮುಖದಲ್ಲಿ ನೆರವೇರಲಿದೆ. ಚಿಕ್ಕಬಳ್ಳಾಪುರದ ಆರೂರು ಗ್ರಾಮದಲ್ಲಿ ಬೆಂಗಳೂರು ಹೈದರಾಬಾದ್ ಹೆದ್ದಾರಿಯ ಬಳಿಯ 57.24 ಎಕರೆಯ ವಿಶಾಲ ಪ್ರದೇಶದಲ್ಲಿ ಅಂದಾಜು 750 ಕೋಟಿ ವೆಚ್ಚದಲ್ಲಿ ಈ ಹೊಸ ಮೆಡಿಕಲ್ ಕಾಲೇಜು ನಿರ್ಮಾಣವಾಗಿದ್ದು ಕಾಲೇಜಿನಲ್ಲಿ 300 ಹಾಸಿಗೆಗಳ ಆಸ್ಪತ್ರೆ ಸೇರಿದಂತೆ ಅಕಾಡೆಮಿಕ್ ಬ್ಲಾಕ್, ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ಹಾಸ್ಟೆಲ್, ಉಪನ್ಯಾಸಕ ಸಿಬ್ಬಂದಿಯ ಕ್ವಾರ್ಟರ್ಸ್, ನರ್ಸ್ ಹಾಗೂ ಗ್ರೂಪ್ ಡಿ ನೌಕರರ ಕ್ವಾರ್ಟರ್ಸ್, ಅಕಾಡೆಮಿಕ್ ಬ್ಲಾಕ್ನಲ್ಲಿ 4 ಹೈಟೆಕ್ ಥಿಯೇಟರ್, ಹೈಟೆಕ್ ಲ್ಯಾಬ್ಗಳು, ಲೈಬ್ರರಿ, ಪ್ರಾತ್ಯಕ್ಷಿಕ ಕೊಠಡಿ, ಸ್ಕಿಲ್ ಲ್ಯಾಬ್ಗಳು ನಿರ್ಮಾಣವಾಗಿವೆ. ಈ ಮೆಡಿಕಲ್ ಕಾಲೇಜಿಗೆ ನಂದಿ ಇನ್ಸ್ಟಿಟ್ಯೂಟ್ ಆಫ್ ಮೆಡಿಕಲ್ ಸೈನ್ಸ್ ಎಂದು ಹೆಸರಿಡಲಾಗಿದ್ದು ಚಿಕ್ಕಬಳ್ಳಾಪುರದ ಜನರಿಗೆ ವಿಶ್ವದರ್ಜೆಯ ಆರೋಗ್ಯ ಸೇವೆಯು ಉಚಿತವಾಗಿ ಒಂದೇ ಸೂರಿನಡಿ ಸಿಗುವ ಸರ್ಕಾರಿ ಮೆಡಿಕಲ್ ಕಾಲೇಜು ನಿರ್ಮಾಣದ ಕನಸು ಈಗ ನನಸಾಗಿದೆ.